ಹಲೋ ಸ್ಟೂಡೆಂಟ್, ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸಬ್ಜೆಕ್ಟ್ ನಲ್ಲಿ ಬರುವಂತಹ ರೆಸಿಡೆನ್ಶಿಯಲ್ ಸ್ಟೇಟಸ್ ನ ಐಡೆಂಟಿಫೈ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಇನ್ ದಿಸ್ ವಿಡಿಯೋ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ರೆಸಿಡೆನ್ಶಿಯಲ್ ಸ್ಟೇಟಸ್ ಪ್ರಾಬ್ಲಮ್. ಐ ಹ್ಯಾವ್ ಟೇಕನ್ ಒನ್ ಎಕ್ಸಾಂಪಲ್ ಫ್ರಮ್ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್. ಮಿಸ್ಟರ್ ಸಂತೋಷ್ ಹೂ ಲೆಫ್ಟ್ ಇಂಡಿಯಾ ಫಾರ್ ಫಸ್ಟ್ ಟೈಮ್ ಟು ಅಫ್ಘಾನಿಸ್ತಾನ್ ಆನ್ ಫಸ್ಟ್ ಏಪ್ರಿಲ್ 2019 ಅಂಡ್ ಕೇಮ್ ಬ್ಯಾಕ್ ಟು ಇಂಡಿಯಾ ಆನ್ ಫಸ್ಟ್ December 2021. Again on 1st July 2022, he left for Japan and came back to India on 1st February 2023. Compute his residential status for the assessment year 23-24. So, ಕೊಟ್ಟಿರುವಂತ ಕ್ವಶನ್ ಅಲ್ಲಿ ನೀವೇನು ಕನ್ಫ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಬರೀ ಏನ್ ಬೇಕಂದ್ರೆ ನಿಮಗೆ 2022 ಇರುವಂತ ಡೇಟ್ ಮತ್ತೆ 2023 ಇರೋ ಡೇಟ್, ಇವುಗಳನ್ನ ಮಾತ್ರ ನೀವು ಯೂಸ್ ಮಾಡಿ ಬೇಸಿಕ್ ಕಂಡೀಷನ್ ಆನ್ಸರ್ ನ ಕಂಡುಹಿಡಬೇಕು. ಸೊ ಬೇಸಿಕ್ ಕಂಡೀಷನ್ ರೂಲ್ಸ್, ಅಡಿಷನಲ್ ಕಂಡೀಷನ್ ರೂಲ್ಸ್ ಅಂತ ಇರುತ್ತೆ. ಸೊ ಬೇಸಿಕ್ ಕಂಡೀಷನ್ ನ ರೂಲ್ಸ್ ನ ನೀವು ಕಂಡುಹಿಡಿಬೇಕಂದ್ರೆ ಕ್ವಶನ್ ಅಲ್ಲಿರುವಂತಹ ಎರಡು ಐಟಮ್ ಅಷ್ಟೇ ನೀವು ಚೆಕ್ ಮಾಡ್ಬೇಕಾಗಿದೆ, 2022 ಡೇಟ್ ಮತ್ತು 2023 ಡೇಟ್. ಇವೆರಡನ್ನ ಮಾತ್ರ ನೀವು ನೋಡ್ಕೊಂಡ್ರೆ ಸಾಕು. ಸೊ ಫಸ್ಟ್ ಗೆ ಕ್ಯಾಲ್ಕುಲೇಷನ್ ಆಫ್ ಇದಕ್ಕೆ ಹೆಡ್ಡಿಂಗ್ ಹಾಕ್ಬೇಕಾಗಿರೋದು ಅಸೆಸ್ಮೆಂಟ್ ಇಯರ್ ಯಾವುದು ಅದನ್ನು ಬರೀಬೇಕು ಕಂಪಲ್ಸರಿ. ಪ್ರಿವಿಯಸ್ ಇಯರ್ ಯಾವುದು ಅದನ್ನು ಬರೀಬೇಕು. ಅಸೆಸ್ಸಿ ಯಾರು ಇಂಡಿವಿಜುವಲ್ ಅವನ ಹೆಸರನ್ನ ಬರಿಬೇಕು. ಸೊ ಆನ್ಸರ್ ಬರೆಯುವಾಗ ಅಸೆಸ್ಮೆಂಟ್ ಇಯರ್, ಪ್ರಿವಿಯಸ್ ಇಯರ್ ಮತ್ತು ಅಸೆಸ್ಸಿ ಯಾರು ಅದನ್ನ ಮೆನ್ಷನ್ ಮಾಡಬೇಕು. ಹೆಡ್ಡಿಂಗು ಕ್ಯಾಲ್ಕುಲೇಷನ್ ಆಫ್ ನಂಬರ್ ಆಫ್ ಡೇಸ್ ಅಂತ ಹಾಕ್ತೀವಿ. ಸೊ ಕ್ಯಾಲ್ಕುಲೇಷನ್ ಆಫ್ ನಂಬರ್ ಆಫ್ ಡೇಸ್ ಗೆ ಎರಡು ಕಾಲಮ್ ಪ್ರಿಪೇರ್ ಮಾಡ್ಕೋತೀವಿ. ಒಂದರಲ್ಲಿ ಏಪ್ರಿಲ್ 1, 2022 ಬರ್ಕೊತೀವಿ, ಅಂದ್ರೆ ಪ್ರಿವಿಯಸ್ ಇಯರ್ ನ ಓಪನಿಂಗ್ ಡೇಟ್ ಕಂಪಲ್ಸರಿ ಬರ್ಕೋಬೇಕು. ಸೊ ಇನ್ನೊಂದರ ಕಾಲಮ್ ನಲ್ಲಿ ಕ್ಲೋಸಿಂಗ್ ಡೇಟ್ ಬರ್ಕೊತೀವಿ, 31st March 2023. ಸೊ ಕ್ವಶನ್ ಇರುವಂತ ಏನು 22 ಡೇಟ್ ಇದೆ, ಇದನ್ನ 22 ಇದ್ರಗಡೆ ಬರ್ಕೋತೀವಿ. ಸೊ ಓಪನಿಂಗ್ ಡೇಟ್ ಏನ್ ಬರ್ದಿರ್ತೀವಿ ಅದ್ರ ಮುಂದೆ ಕ್ವಶನ್ ಅಲ್ಲಿರುವಂತ ಓಪನಿಂಗ್ ಡೇಟ್ ನ ಬರ್ಕೋತೀವಿ. ಸೊ ಅದನ್ನ ಮಂತ್ ನ ಎಣಿಸ್ದಾಗ ಈಗ ಸೊ ಕ್ವಶನ್ ಅಲ್ಲಿ ಇಲ್ಲಿರೋದು 4, ಇಲ್ಲಿರೋದು 7, ಅಂದ್ರೆ 4 ಅಂದ್ರೆ ಏಪ್ರಿಲ್, 7 ಅಂದ್ರೆ ಜುಲೈ. ಏಪ್ರಿಲ್ ಟು ಜುಲೈ ಮಟ್ಟ ಮಂತ್ ಎಣಿಸ್ಬೇಕು. ಸೊ ಏಪ್ರಿಲ್ ನಲ್ಲಿ 30 ದಿನ ಇರುತ್ತೆ, ಮೇ ನಲ್ಲಿ 31 ದಿನ ಇರುತ್ತೆ, ಜೂನ್ ನಲ್ಲಿ 30 ದಿನ ಇರುತ್ತೆ, ಜುಲೈಗೆ 1ನೇ ತಾರೀಕು ಇದೆ. ಸೊ 1 ಆನ್ಸರ್. ಸೊ ಇವನ್ನ ಟೋಟಲ್ ಮಾಡಿದಾಗ 92 ಡೇಸ್ ಬರುತ್ತೆ. ನೆಕ್ಸ್ಟ್ ಕ್ಲೋಸಿಂಗ್ ಡೇಟ್ ಏನ್ ಬರ್ದಿರ್ತಾರ ಅದಕ್ಕಿಂತ ಮೊದಲು ಕ್ವಶನ್ ಅಲ್ಲಿರುವಂತ 23 ಇಸ್ವಿ ಡೇಟ್ ನ ಬರ್ಕೋಬೇಕು. ಸೊ ಕ್ವಶನ್ ಅಲ್ಲಿರುವಂತ 23 ಡೇಟ್ ಏನಿದೆ ಅದನ್ನ ಬರ್ಕೋಬೇಕು. ಸೊ ಇಲ್ಲಿರೋದು ಫೆಬ್ರವರಿ, ಇಲ್ಲಿರೋದು ಮಾರ್ಚ್, ಫೆಬ್ರವರಿ ಟು ಮಾರ್ಚ್ ಮಟ್ಟ ಮಂತ್ ಎನಿಸ್ಬೇಕು. ಸೊ ಇವ್ನ ಎನಿಸಿದಾಗ 59 ಬರುತ್ತೆ. ಸೊ ಟೋಟಲ್ ಮಾಡ್ಕೊಂಡಾಗ 151 ಡೇಸ್ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಓಪನಿಂಗ್ ಡೇಟ್ ನ ಫಸ್ಟ್ ಬರಿತೀವಿ, ಕ್ಲೋಸಿಂಗ್ ಡೇಟ್ ನ ಬರ್ಕೋತೀವಿ. ಸೊ ಓಪನಿಂಗ್ ಡೇಟ್ ಮುಂದ್ಗಡೆ ಕ್ವಶನ್ ಅಲ್ಲಿ ಕೊಡುವಂತ 2022 ಇಸ್ವಿ ಇರುವಂತ ಡೇಟ್ ನ ಬರ್ಕೋಬೇಕು. ಕ್ಲೋಸಿಂಗ್ ಡೇಟ್ ಹಿಂದ್ಗಡೆ ಕ್ವಶನ್ ಅಲ್ಲಿ ಕೊಟ್ಟಿರುವಂತಹ 2023 ಇಸ್ವಿ ಇರುವಂತ ಡೇಟ್ ನ ಬರ್ಕೋಬೇಕು. ಸೊ ಅದರಲ್ಲಿ ಬಂದಿರುವಂತ ಮಂತ್ ನ ಕೌಂಟ್ ಮಾಡ್ತಾ ಹೋಗ್ಬೇಕು. ಸೊ ಅದರಲ್ಲಿರುವಂತ ಮಂತ್ ಅಂದ್ರೆ ಇಲ್ಲಿ ಏಪ್ರಿಲ್ ಇದೆ, ಇಲ್ಲಿ ಜುಲೈ ಇದೆ, ಏಪ್ರಿಲ್ ಟು ಜುಲೈ ಮಟ್ಟ, ಫೆಬ್ರವರಿ ಟು ಮಾರ್ಚ್ ಮಟ್ಟ. ಸೊ ಇವುಗಳನ್ನ ಕೌಂಟ್ ಮಾಡಿ ಡೇಸ್ ಎನಿಸಿದಾಗ 151 ಡೇಸ್ ಬಂದಿದೆ. ಸೊ ಇದು 60 ದಾಟಿತ್ತಂದ್ರೆ ಹಿ ಪಾಸಸ್ ಫಸ್ಟ್ ಬೇಸಿಕ್ ಕಂಡೀಷನ್ ಅಂತ ಬರಿಬೇಕು. 182 ಡೇಸ್ ದಾಟಿದ್ರೆ ಹಿ ಪಾಸಸ್ ಬೋತ್ ಬೇಸಿಕ್ ಕಂಡೀಷನ್ ಅಂತ ಬರಿಬೇಕು. ಸೊ ಇದರಲ್ಲಿ 160 ದಾಟಿದೆ. ಸೊ ಆದ್ರಿಂದ ಹಿ ಪಾಸಸ್ ಫಸ್ಟ್ ಬೇಸಿಕ್ ಕಂಡೀಷನ್ ಅಂತ ಬರಿಬೇಕು. ನೆಕ್ಸ್ಟ್ ಸೆಕೆಂಡ್ ಏನಂದ್ರೆ ಅಡಿಷನಲ್ ಕಂಡೀಷನ್ ಚೆಕ್ ಮಾಡ್ಬೇಕಂದ್ರೆ ಕ್ವಶನ್ ಅಲ್ಲಿ ಇರುವಂತ ಡೇಟ್ಸ್ ನ ಎಂಟ್ರಿ ಮಾಡ್ಕೋಬೇಕು. ಸೊ ಅಡಿಷನಲ್ ಕಂಡೀಷನ್ ಗೆ ಬೇಕಾಗಿರುವಂತ ಡೇಟ್ ನ ಎಂಟ್ರಿ ಮಾಡ್ಕೋಬೇಕು. ಸೊ ಅಡಿಷನಲ್ ಕಂಡೀಷನ್ ಗೆ ಬೇಕಾಗಿರೋದು ಪ್ರೀವಿಯಸ್ ಇಯರ್ 10 ಇಯರ್ಸ್ ನ ಬರ್ಕೋಬೇಕು. ಸೊ ಪ್ರೀವಿಯಸ್ ಇಯರ್ ಅಂದ್ರೆ 2022-23. ಸೊ ಅಲ್ಲಿಂದ 10 ಇಯರ್ಸ್ ಹಿಂದ್ಗಡೆ ಹೋದ್ರೆ 2012-13. ಸೊ 10 ಇಯರ್ಸ್ ಈ ಇಯರ್ ನ ಬರಿಬೇಕು ಮತ್ತೆ 7 ಇಯರ್ಸ್ ಬರ್ಕೋಬೇಕು. ಸೊ ಎರಡು ಇಯರ್ಸ್ ನ ಬರ್ಕೊಂಡ ನಂತರ ಕ್ವಶನ್ ಅಲ್ಲಿರುವಂತ ಫಸ್ಟ್ ಡೇಟ್ ಏನಿದೆ ಅದನ್ನ ಅಬ್ಸರ್ವ್ ಮಾಡಬೇಕು. ಕ್ವಶನ್ ಅಲ್ಲಿ ಕೊಟ್ಟಿರುವಂತ ಫಸ್ಟ್ ಡೇಟ್, ಸೊ ಈ ಕ್ವಶನ್ ಅಲ್ಲಿರುವಂತ ಫಸ್ಟ್ ಡೇಟ್ ಏನಿದೆ ಇದರಲ್ಲಿ 1/4/2019 ಇದೆ. ಸೊ ಇದರಲ್ಲಿ ನೀವು ಬರ್ಕೊಂಡಿರುವಂತ ಡೇಟ್ ನಲ್ಲಿ 2019. ಸೊ ಇಲ್ಲಿಂದ ಇಲ್ಲಿ ಮಟ್ಟ ಇಯರ್ ನ ಕೌಂಟ್ ಮಾಡಬೇಕು, 7 ಇಯರ್ಸ್ ಇದೆ. ಸೊ ಅಡಿಷನಲ್ ಕಂಡೀಷನ್ ಪ್ರಕಾರ ನೆಕ್ಸ್ಟ್ ಇಲ್ಲಿ 2019 ಹುಡುಕ್ದಾಗ 4 ಇಯರ್ಸ್ ಇದೆ. ಸೊ 10 ಇಯರ್ಸ್ ನಲ್ಲಿ ಮಿನಿಮಮ್ 3 ಇಯರ್ಸ್ ಇದ್ರೆ ಅಡಿಷನಲ್ ಕಂಡೀಷನ್ ಪಾಸ್ ಆದಂತೆ. ಕ್ವಶನ್ ಅಲ್ಲಿ 7 ಇಯರ್ಸ್ ನಲ್ಲಿ 730 ಡೇಸ್ ಮಿನಿಮಮ್ ಇದ್ರೆ ಅಡಿಷನಲ್ ಕಂಡೀಷನ್, ಸೆಕೆಂಡ್ ಅಡಿಷನಲ್ ಕಂಡೀಷನ್ ಪಾಸ್ ಆದಂತೆ.
ಸೊ ಎರಡು ಕಂಡೀಷನ್ ಪಾಸ್ ಆದಾಗ ಮಾತ್ರ ನಾವು ಅಡಿಷನಲ್ ಕಂಡೀಷನ್ ಪಾಸ್ ಅಂತ ಸ್ಟೇಟ್ಮೆಂಟ್ ಬರೀತೀವಿ. ಸೊ ಈಗ ಬೇಸಿಕ್ ಕಂಡೀಷನ್ ಮತ್ತು ಅಡಿಷನಲ್ ಕಂಡೀಷನ್ ಎರಡು ಪಾಸ್ ಆಗಿರೋದ್ರಿಂದ ಇವನು ಆರ್ಡಿನರಿ ರೆಸಿಡೆಂಟ್. ಸೊ ಹಿ ಪಾಸಸ್ ಬೋತ್ ಅಡಿಷನಲ್ ಕಂಡೀಷನ್, ಹಿ ಈಸ್ ಆರ್ಡಿನರಿ ರೆಸಿಡೆಂಟ್. ಬೇಸಿಕ್ ಕಂಡೀಷನ್ ಆರ್ಡಿನರಿ ಕಂಡೀಷನ್ ಎರಡೂ ಪಾಸ್ ಆದರೆ, ಬೇಸಿಕ್ ಕಂಡೀಷನ್ ಅಡಿಷನಲ್ ಕಂಡೀಷನ್ ಎರಡೂ ಪಾಸ್ ಆದರೆ ಅಂತವ್ರಿಗೆ ಆರ್ಡಿನರಿ ರೆಸಿಡೆಂಟ್ ಅಂತ ಕರಿತೀವಿ. ಓನ್ಲಿ ಬೇಸಿಕ್ ಕಂಡೀಷನ್ ಪಾಸ್ ಆದರೆ ನಾಟ್ ಆರ್ಡಿನರಿ ರೆಸಿಡೆಂಟ್ ಅಂತ ಬರಿತೀವಿ. ಬರೀ ಅಡಿಷನಲ್ ಕಂಡೀಷನ್ ಬೇಸಿಕ್ ಕಂಡೀಷನ್ ಫೇಲ್ ಆದರೆ ನಾನ್ ರೆಸಿಡೆಂಟ್ ಅಂತ ಬರಿತೀವಿ. ಇದು ಫಾರ್ಮ್ಯಾಟ್. ಸೊ ಇದರ ಪ್ರಕಾರ ನಾವು ಆನ್ಸರ್ ಸಾಲ್ವ್ ಮಾಡೋಕ್ಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಮೆಥಡ್ ನೊಂದಿಗೆ ಸಿಗೋಣ. ಧನ್ಯವಾದಗಳು.